ಕ್ರೂರನ ಕಾಯಿದೆ ಅಜಮಿಳಗೆ ವರವೆತ್ತಿ ಭಕ್ತ ಶರಣ್ಯನೆ ಬಂದು ರಕ್ಷಿಸೆಂದಳು. ಅಂಬರೀಷನ ಪೊರೆದಿ ಗಜೇಂದ್ರಗೆ ವರವಿತ್ತಿ ಸಿಂಧು ಶಯನನ್ನೇ ಬಂದು ಎನ್ನ ರಕ್ಷಿಸೆಂದಳು. ಕಂಗಳ ಕಾಡಿಗೆಯ ತೆಗೆದು ಅಂಗನೆ ತನ್ನ ಮೂಗುದಿಂದ ನಂದನಗೆ ವಾಲೆ ಬರೆಯುತ್ತಿದ್ದಳು. ಬರದ ವಾಲೆಗೆ ಎಲ್ಲ ಅರದ ಅರಿಸಿನ ಹಚ್ಚಿ ಅರಗಿನ ಮುದ್ರೆ ಒತ್ತಿ ವಿಪ್ರನ ಕೈಲಿ ಕೊಟ್ಟಳು. ಪತ್ರ ವಿಪ್ರಗೆ ಕೊಟ್ಟು ಕೃಷ್ಣ ಹೇಳಿ ಕಳುಹಿದಾಳು. ದುಷ್ಟ ಸೋದರನ ಮಾತು ಲೆಕ್ಕ ಮಾಡದೆ ತೆರಳೇದ ಬ್ರಾಹ್ಮಣ ಯಾದವರಾಯನ ಬಳಿಗೆ ಬಂದದಾವ ಕಡೆಯಿಂದ ಬಂದಿರೆಂದು ಕೇಳಿದ. ಇಂದನಿಪುರದಿಂದ ಅಂಗನೆ ಹೇಳಿ ಕಳುಹಿದಳು. ರಂಗವಾಲೆ ತೆಗದೋದಿ ಚಂದನ ಹೂಡೋ ಎಂದ. ಅರಸಿನ ದೋಲೆಯ ಸರಸಿಜಾಕ್ಷ ತೆಗದೋದಿ ಸರಸಿಜ ಮುಖಿಯಳು ಮನಸೋತಳಂತ ತಿಳಿದನು. ಗುಣಗಳಿಂದ ಪೂರ್ಣ ತ್ರಿಭುವನಗಳಿಗೆ ಸುಂದರ ಶ್ರವಣದಿಂದ ಕೇಳಿ ಮನದ ತಾಪ ಕಳವೇನು. ಮಂಗಳಾಂಗನೆಯರಿಗೆ ಮಂಗಳ ಮೂರುತಿಯು ನೀನೆ ಬಂದು ನಿಲ್ಲೆನ್ನನಿ ಮುಕುಂದ ನಯನಕ್ಕೆ. ಸರ್ವರಾಯರುಗಳು ಬಿರುದಿಲಿ ಬಾಹೋರು ಧಮಘೋಷಣನ ಸೂತೆಗೆ ಸೋದರನ್ನ ಕೊಡುವನು. ತಪ್ಪದೆ ಬರಲು ಬೇಕು ಪೃಥ್ವಿಪತಿರಾಯರನ್ನ ಎತ್ತಿಕೊಂಡು ಒಯ್ದಾರು ಕೃಷ್ಣ ರಕ್ಷಿಸೋ. ನರಿಗಳ ಒಳಗೆ ಮಧ್ಯ ರಾಜಕರಿ ಉಯ್ದಂತೆ ವೀರ ಎಂಬ ಶಿಲುಕದಿಂದ ಮಡುಹಿರಾಯರ. ಭಕ್ತ ಪ್ರಿಯ ಕೃಪಣ ಲೋಕ ಕಾರುಣ್ಯ ಮೂರ್ತಿ ವೃತ್ತಿ ನಿನ್ನ ದಾಸಿ ಪಾದ ಕಮಲ ಸೇವೆಗೆ. ಯಜ್ಞದಾನ ಗುರು ಸೇವೆ ವಿಪ್ರ ಪೂಜೆ ಮಾಡಿದರೆ ಉತ್ತಮ ಪುರುಷಯನಗೆ ಪತಿಯಾಗುವ. ಗದಾಗ್ರಜನ ಬಯಸಿ ಮನ ಎರಗೋದು ಅರಿದುದಲ್ಲ. ಅನಾದಿ ಕಾಲದಲ್ಲಿ ನೀನೇ ಪತಿಯನಗೆ. ಸರಸರನೆ ರಥವ ತರಿಸಿ ಹರುಷದಿಂದ ತೆರಳಿದ. ಶಶಿಮುಖೇರ ಮನಸ್ಸಿನ ಪ್ರಸನ್ನ ಮೂರೋತಿ. ಶೈಬ್ಯ ಸುಗ್ರೀವ ಮೇಘ ಪುಷ್ಪ ಬಾಲಹಕ 4 ಕುದುರೆಗಳ ಕಟ್ಟಿ ರಥವ ನಡೆಸಿರೆಂದರು. ಚತುರ್ಧ್ವಜ ಪದಾಕಿ ಶ್ರೀಗಂಧದ ತಳಿಗಿ ಹಿಡಿದರು. ತೋರಣದಿಂದ ಬೀದಿ ಶೃಂಗಾರವಾಯಿತು. ಬಲರಾಮ ಯಾದವರು ಸಹಿತ ಬಳಿ ಹಿಡಿದು ನಡೆದರು. ಕದನಕ್ಕೆ ಇವನೇ ಈಗ ಮೊದಲೇ ಎಂದರು. ಚಚ್ಚರನೆ ಬಂದರು ದಿಕ್ಕು ದಿಕ್ಕಿನ ರಾಯರು. ರುಕ್ಮಿಣಿಯ ಮದುವೆಯ ನೋಡಬೇಕೆಂದು ಬೇಗನೆ ಬಂದರು ರಾಯರುಗಳು. ದೇವಿಯ ಮದುವೆಯ ನೋಡಬೇಕೆಂದು ಬಂದ ರಾಯರಿಗೆಲ್ಲ ಚಂದ ಚಂದದ ಮನೆಯ ಬಿಟ್ಟು ತಂಡದಿ ಪೂಜೆಯ ರುಕ್ಮ ಮಾಡುತ್ತಿದ್ದನು. ಸಂದಣಿಯ ಕಂಡಳು ನೊಂದಳು ಮನದೊಳಗೆ. ರಂಗ ನಿಲ್ಲದ ಕಂಗಳಿಗೆ ಭಂಗ ಬಂದಿತೆಂದಳು. ಕಷ್ಟದಿಂದ ನೊಂದಳು ಮಿತ್ರೆ ತನ್ನ ಮನದೊಳಗೆ. ಕೃಷ್ಣರಾಯನಿಲ್ಲದ ಕಟ್ಟೆ ಮಂಚ ವ್ಯಾತಕ್ಕೆ. ಅಷ್ಟವೈಭೋಗಾದ ಸತಿಯರು ನನಗ್ಯಾತಕ್ಕೆ. ಅತ್ತ ಹೋಗಿ ಬಾಗಿಲಿಕ್ಕಿ ಎಂದಳು. ಕಷ್ಟದಿಂದ ಮಲಗಿರಲು ಮಿತ್ರೆ ಸ್ವಪ್ನದಲ್ಲಿ ಬಂದು ಕೃಷ್ಣರಾಯ ಮುತ್ತಿನ ಹಾರ ಕೊಡುತ್ತಲಿದ್ದನು. ಬಾಲೆ ನಗುತ್ತ ಎದ್ದಳು ನೀಲ ಉರುಳುತ್ತಿದ್ದುತ್ತ. ಹರಿಯ ನಾರಿಯ ಕರೆಯ ಸ್ವಪ್ನ ಹೇಳುವೆ. ಅಚ್ಯುತರಾಯ ಬಂದು ಹತ್ರೆಯಲ್ಲಿ ಕುಳಿತುಕೊಂಡು ಮುತ್ತಿನ ಸರವ ತೆಗೆದು ಕೊಡುತ್ತಲಿದ್ದನು.
ಯಾದವರಾಯ ಬಂದು ಸಾರೆಯಲ್ಲಿ ಕುಳಿತುಕೊಂಡು ಹೂವು ತಂದ ಖಬರಿಯಲ್ಲಿ ಮುಡಿಸುತ್ತಿದ್ದನು. ಕಾಯಿ ಸ್ವಪ್ನವ ಕಟ್ಟಿಕೊಳ್ಳೆ ಸೆರಗಿನಲ್ಲಿ ಕೃಷ್ಣರಾಯನು ಪತಿಯಾಗುವ ಸತ್ಯ ಸ್ವಪ್ನವೋ. ಲೆಕ್ಕವಿಲ್ಲದೆ ಮಕ್ಕಳು ಹುಟ್ಟುವೋರು ಬಾಲೆ ನಿನಗೆ ಮುತ್ತಿನ ಹಾರಗಳ ಕೊಡೆ ಮುತ್ತೈದೆರಿಗೆ ನೀನು ಮಕ್ಕಳು ಮನದೊಳಗೆ ಚಿಕ್ಕ ರುಕ್ಮಿಣಿ ದೇವಿ ಕರ್ಪೂರ ವಿಳ್ಯಗಳ ತರಿಸಿಕೊಟ್ಟಳವರಿಗೆ. ಮಳಿಗಿ ಬಟ್ಟಲುಗಳ ಹಾಕಿ ಕರಿಯ ಬಂದ ಬ್ರಾಹ್ಮಣ ಹಿರಿಯರ ಕುಲದೇವತೆ ಗುಡಿಗೆ ನಡೆದಳು. ನಾಟಕ ಶಾಲೆಯವರಾಡುತ್ತ ಮುಂದೆ ಭಟರು ಹೊಗಳುತ್ತ ಕೊಂಬು ಕೊಳಲನುದುತ್ತ ಚಂದದಿಂದಿ ಚಿತ್ತವು. ಅಷ್ಟಪತ್ರಿಕೆಯುಟ್ಟು ಅಷ್ಟ ಸ್ತ್ರೀಯರೊಡಗೂಡಿ ಅಷ್ಟ ಮಂಗಳವಾದ್ಯದಿಂದ ಗುಡಿಗೆ ಬಂದಳು ರುಕ್ಮಿಣಿ ದೇವಿ. ಬಂದು ಪೂಜೆಯನ್ನೇ ಮಾಡಿದಳೆ ಶೃಂಗಾರ ಅಲಂಕಾರದಿಂದ ಅಂಗನೇರ ಪೂಜೆಗಳ ಮಾಡುತ್ತಿದ್ದಳು ರುಕ್ಮಿಣಿ ದೇವಿ. ರುದ್ರ ರಾಣಿಯ ಪೂಜೆ ಮಾಡಿ ಮುದ್ದು ರುಕ್ಮಿಣಿ ದೇವಿ. ವೃದ್ಧ ನಾರೇರಿಗೆಲ್ಲ ಮರದ ಬಾಗಿಣ ಕೊಟ್ಟಳು. ಶ್ಯಾಮವರ್ಣದ ರೂಪಿನವರಿಗೆ ಕ್ಷೋಣಿಯಲ್ಲಿ ಸೂಕ್ಷ್ಮದ ವಸ್ತ್ರ ನಡವಿನೋಡ್ಯಾಣಹಾರ ಬಾಹುಪುರಿಗಳು. ಶ್ರೀದೇವಿ ತನ್ನ ಚೆಲುವಿಕೆಯ ಶ್ರೀಹರಿಗೆ ಸಮರ್ಪಿಸುತ್ತ ಬರಲು ಬಿರಿದು ಹೋಗಿ ರಾಯರಿಗೆ ಹಾಯಿದ. ರಾಜೀವ ಲೋಚನೆ ಹಂಸಗಾಮಿನಿ ನಡೆದು ಬರಲು ವಸುಧೆ ರಾಯರೆಲ್ಲರೂ ಮುಚ್ಚೆಗೈದರು. ಅರಳು ಗಂಗಳ ಬಾಲೆ ಎಡಗೈಯಲ್ಲಿ ಕುರುಳದಿದ್ದಿ ಎದುರಾಗಿ ನೋಡುತ್ತಿದ್ದಳು ಶ್ರೀಹರಿಯ ರಥವನ್ನು. ನಡುಹೊಕ್ಕು ಮೃಗರಾಜ ಕೈ ಹಿಡಿದು ರಥವನೆರಿಸಿದ. ನರಿಗಳ ಒಳಗೆ ಕರಿಯ ನೊಯ್ದ ನಗಲೆ ಸಂಪೆ ಹೂವಿನ ಮಾಲಿಕೆಯ ಕೆಂಚಿ ರುಕ್ಮಿಣಿ ಪಿಡಿದು ಸಂಪನ್ನ ಸ್ವಾಮಿ ಕೊರಳಿಗೆ ಹಾಕಿ ನಗುತ್ತ ನಿಂತಳು. ಅರಳು ಮಲ್ಲಿಗೆ ಸರ್ವ ಹರದಿ ರುಕ್ಮಿಣಿ ಪಿಡಿದು ಗರುಡ ವಾಹನನ ಕೊರಳಿಗೆ ಹಾಕಿ ನಗುತ್ತ ನಿಂತಳು. ರಾಯರ ಮಗಳನ್ನ ಗೋವಳನೆತ್ತಿ ಒಯ್ದನು. ತಾಳಿ ಹರಿದು ಬಾಯಿ ಬಿಡುತ್ತ ಬಂದ ರುಕ್ಮನು. ಮಗಳುತ್ತ ರುಕ್ಮನು ನಡು ಬಟ್ಟೆಲಿ ಬಂದು ತಡೆಯ ಕಟ್ಟಿ ಶರದ ಮಳೆಯ ಕರೆದ ನಗಲೆ. ತನ್ನ ಭಾವನ ಹಿಡಿದು ಹೆಡ ಮುರಿಗೆ ಕಟ್ಟಿದ ಹರಿಯು ಕೇಶ ಮೀಸೆ ಸವರಿದನು ಬಾಣದಿಂದಲೇ. ಅಸುರನ ಮೊರೆಗೆ ಮಸಿಯ ಬೊಟ್ಟನೆ ಇಟ್ಟು ಶಶಿಮುಖಿ ನಿಮ್ಮಣ್ಣನ ನೋಡೆ ಎಂದನು. ಚಿನ್ನಿಗಾನ ಮೊರೆಗೆ ಸುಣ್ಣದ ಬೊಟ್ಟನೆ ಇಟ್ಟು ಹೆಣ್ಣೆ ನಿಮ್ಮಣ್ಣನ ನೋಡೆ ಎಂದನು. ಕೋಮಲೆ ಹಾರಿ ಜಿಗಿದು ಪಾದಕ್ಕೆ ಬಂದೆರಗಿದಳು. ಸೋದರನ್ನ ಪ್ರಾಣದಿಂದ ಉಳುಹಿ ಬಿಡುವುದು. ಮಡದಿ ಮುಖವ ನೋಡಿದ ಪಾಲ್ಕಡಲೊಡೆಯ ನೋಡಿದನು. ನಿನ್ನೋಡ ಹುಟ್ಟಿದವರು ಕೂಡೆ ನಗೆಯು ಉಂಟೇನೆ. ಎಡಮೂರಿಗೆ ಬಿಚ್ಚಿದ ಲಲನೆ ಓಡಂಬಡಿಸಿ ಹಿಡಿಯದಿರೆ ಎನ್ನ ಮೇಲೆ ಕಡು ಕೋಪವ. ಮಲರಾಮ ಮನದೊಳಗೆ ನಗುತ್ತ ಮಾತನಾಡಿದ. ಇದು ಏನೋ ಈ ರೂಪ ಮಾಡಿದ್ಯೋ ರಾಯಗೆ. ಕೈ ಹೊಡೆದು ನಗುತ್ತಲ್ಲಿ ನರ್ಮದೆಯ ದಾಟಿದ. ವಧುವರರು ದ್ವಾರಾವತಿಗೆ ಬಂದರು. ಕದಲಾರತಿಗಳ ತಳಿಗಿ ಒಳಗೆ ತುಂಬಿಕೊಂಡು ಕಮಲಮುಖಿಯರು ಕಮಲನಾಭಗೆ ತಂದರು. ಜಲಗಳಿಂದ ಪಾದ ತೊಳೆದು ಕುದುರೆಯ ಇಳುಹಿದರು. ಒಳಗೆ ಕರೆದು ತಂದರೆ ಹಸೆಯ ಜಗುಲಿಗೆ. ಕರ್ತು ಶ್ರೀದೇವಿ ಬಂದು ಹೊಕ್ಕಳೆ ಪಟ್ಟಣವನ್ನು. ಅಷ್ಟ ಐಶ್ವರ್ಯ ಮನೆಗೆ ತುಂಬಿತು. ಮುತ್ತಿನ ಕರಿಯ ಮಣಿಗೆ ರತ್ನದ ಹರಳ ಬಿಗಿದು ಕೃಷ್ಣ
ಕೃಷ್ಣರಾಯ ಮಿತ್ರೆಯ ಕೊರಳಿಗೆ ಕಟ್ಟುತ್ತಿದ್ದನು. ಚಿನ್ನದ ಕರಿಯ ಮಣಿಗೆ ರನ್ನದ ಹರಳು ಬಿಗಿದು ಚೆನ್ನಿಗೆ ರಾಯ ಮಾಡದಿ ಕೊರಳಿಗೆ ಕಟ್ಟುತ್ತಿದ್ದನು. ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದ 4 ವೇದದಿಂದ ಕಟ್ಟಿದರು ಕಂಕಣದಾರವ. ಬ್ರಾಹ್ಮಣರು ಹೋಮಿಸಿ ಧಾರ ಬಂಧನವ ಮಾಡಿ ಬಾಲೆ ನಿನಗೆ ದಾವ ಭಯಬೇಡವೆಂದರು. ಮುಗುಳು ನಗೆ ನಗುತ್ತಲ್ಲಿ ಎಡಗಡೆಲಿ ಕುಳಿತಳು. ಮುಗುಳು ನಗೆ ನಾಚಿ ತಲೆ ಬಾಗಿ ಕಾಂತಗೆ ಹೆಂಡತಿಯ ಕೂಡಿಕೊಂಡು ಬೇಗ ಬಾ ಕೃಷ್ಣರಾಯ. ತಾಯಿ ದೇವಕಿ ಮಗನ ಕರೆಯುತ್ತಿದ್ದಳು. ಕಂಕಣದ ಕೈಯ ಹಿಡಿದು ಪಂಕಜ ಮುಖಿಯು ನಡುಗೆ ವೈಕುಂಠಪತಿಗೆ ಸ್ತ್ರೀಯರ ವಂಚನೆಯ ನೋಡಿರೋ ನಿದ್ರೆ ಬರಲು ಮಾಣಿಕ್ಯ ಪಟ್ಟಲ ಒಳಗೆ ತುಂಬಿ ಹೊಸ್ತಿಲೊಳಗೆ ಇಟ್ಟು ಕಾಲಿಲೆಡವು ಎಂದರು. ಬಾಲೆ ಬರಲು ಮಾಣಿಕ್ಯ ಮನದ ಒಳಗೆ ತುಂಬಿ ಬಾಗಿಲೊಳಗೆ ಇಟ್ಟು ಕಾಲಿಲೆಡವು ಎಂದರು. ಬಟ್ಟು ಸೋಗಿ ಉರುಳಾಲಿ ಬಳದುಕೊಂಡು ಬ್ರಾಹ್ಮಣ ಚಿಕ್ಕ ಸುಭದ್ರೆ ಮಗಳ ಬೇಡುತ್ತಿದ್ದಳು. ಬೆರಳು ಸೋಕಿ ಉರುಳಾಲಿ ಬಳದುಕೊಂಡ ಬ್ರಾಹ್ಮಣ ಭಗಿನಿ ಸುಭದ್ರೆ ಮಗಳ ಬೇಡುತ್ತಿದ್ದಳು. ಏನು ಬೇಡಿತು ಬೇಡು ಬಾಲೆ ನಿನಗೆ ಕೊಡುವೆನು. ಎನ್ನ ಮಡದಿ ತನ್ನ ಮಗಳ ನಿನ್ನ ಮನೆಗೆ ಕೊಡುವಳೆ. ಹಾವು ಕಾವ ಗೋವಳೆತ್ತ ಪಾಂಡವರ ಭಾಗ್ಯವೆತ್ತ. ಏನು ಕಾರಣ ಕೃಷ್ಣ ಹೆಣ್ಣ ಕೊಡದ್ರಿ ಎಂದಳು. ಅತ್ತೆ ಮಕ್ಕಳ ಭಾಗ್ಯ ಎತ್ತ ಸೋರಿ ಹೋದರೇನೆ ನಾನು ಹಸ್ತಿನಾವತಿಗೆ ಹೆಣ್ಣ ಕೊಡೆನು ಎಂದನು. ಮಾವನ ಮಕ್ಕಳ ಭಾಗ್ಯ ಹೇಗೆ ಸೂರಿ ಹೋದರೇನೆ ನಾವು ಪಾಂಡವರಿಗೆ ಹೆಣ್ಣ ಕೊಡೆವು ಎಂದನು. ದುಷ್ಟ ನಿಮ್ಮ ಭೀಮ ಏಕಚಕ್ರ ನಗರಕ್ಕೆ ಹೋಗಿ ಭಿಕ್ಷೆ ಬೇಡಿ ಭಕ್ಕನ ಸೀಳಿ ಬಂದು ತಿಲ್ಲವೆ. ಕುಂತಿಯ ಕೊಟ್ಟು ನಮಗೆ ಅಂತರವು ಆಯಿತು. ಪಂಚ ಪಾಂಡವರಿಗೆ ಹೆಣ್ಣ ಕೊಡೆನು ಎಂದನು. ಕೃಷ್ಣರಾಯ ನಿನ್ನ ಮಗಳ ಕೊಟ್ಟರು ನಾವಲ್ಲೇನು. ನಿನ್ನ ಮಿತ್ರೆಯರು ಎಲ್ಲ ಗೈಯಾಳರೆಂದಳು. ರಂಗರಾಯ ನಿನ್ನ ಮಗಳ ತಂದು ಕೊಟ್ಟರುವಲ್ಲೇನು. ನಿನ್ನ ಹೆಂಡರು ಎಲ್ಲ ಗೈಯಾಳರೆಂದಳು. ಕಂದಳ ಮಾತಿಗೆ ವಸುದೇವನಂದನು. ಪಂಚ ಪಾಂಡವರು ನಿಮಗೆ ಕಾಂತರೆ ನೀರೋ. ಇಷ್ಟು ಈ ಮಾತ ಕೇಳಿ ಕೃಷ್ಣರ ತಂಗಿ ಏನೆಂದಳು. ಪಂಚ ಪಾಂಡವರು ನಿಮಗೆ ಬಲವರೇ ನೀರೋ. ಅತ್ತೆ ಭಂಡಾರದೊಳಗೆ ಹೋಕಳೆ ಲಕ್ಷ್ಮೀ ಬಂದು ಪುತ್ತಳಿ ಸರವ ತೆಗೆದು ಕೈಲಿ ಕೊಟ್ಟಾಳು. ಹಾಲು ತುಪ್ಪದ ಚಟ್ಟು ದೇವರ ಜಗುಲಿ ಕೊಯ್ದು ದೇವಕಿಯ ಸೆರಗಿಗೆ ಒರೆಸುತ್ತಿದ್ದಳು. ಅವಳದ ಆರತಿಯ ಹರತಿ ದೇವಕಿ ಪಿಡಿದು ಹರಿಗೂ ರುಕ್ಮಿಣಿಗೂ ಎತ್ತಿ ಬೆಳಗುತ್ತಿದ್ದಳು. ಮುಕ್ತಿನ ಆರತಿಯ ಅತ್ತೆ ದೇವಕಿ ಪಿಡಿದು ಕೃಷ್ಣ ರುಕ್ಮಿಣಿಗೆ ಎತ್ತಿ ಬೆಳಗುತ್ತಿದ್ದಳು. ಕೃಷ್ಣನ ಅರಮನೆ ಒಳಗೆ ಕರ್ಪೂರದೋಗುಳಿಯ ನಾಡೆ ಪಟ್ಟಾವಳಿ ಉಡುಗೆ ಬಲರಾಮ ಕೊಟ್ಟನು. ರಂಗನ ಅರಮನೆ ಒಳಗೆ ಗಂಧದೋಗುಳಿಯ ನಾಡೆ ಬಂದ ಬೀಗರಿಗೆ ಉಡುಗೊರೆಯ ಕೊಟ್ಟನು. ಮಗಳ ಮದುವೆಯ ನೋಡಿ ಬಳಗವ ಕೂಡಿಕೊಂಡು ತೆರಳಿದ ಭೀಷ್ಮಕ ತನ್ನ ಪಟ್ಟಣಕ್ಕಾಗಿ ವರಹಾಸನದ ಮೇಲೆ ಉಗ್ರಸೇನನ ಕುಳ್ಳಿರಿಸಿ ಕೆಳಗೆ ನಿಂತು ಉಳಿಗವನ್ನು ಮಾಡುತ್ತಿದ್ದನು. ರವಿಯ ಸೇವೆಗಾಗಿ ಮಣಿಯ ಕೊರಳಿಗೆ ಹಾಕಿ ಬಾರೆ ರಾಯಗಿರಲು ಬೇಕೆಂದು ನುಡಿದ ಕೃಷ್ಣನು. ದೇವರ ನುಡಿಯ ಕೇಳಿ ಲೋಭದಿಂದ ಮನೆಗೆ ತೆರಳಿ ಸೋದರನ ಪ್ರಾಣದಿಂದ ಮಡುಹಿ ಹೋಯಿತು.
ಸಿಂಹ ಬಂದು ಪ್ರಸೇನನ ಸಿಳಿಮಣಿಯ ಕೊಂಡು ಒಯ್ದೀತು. ಎದುರಿಗೆ ಕರಡಿ ಬಂದು ಕೊಂದಿತು ಸಿಂಹನ. ರತ್ನವ ತೆಗೆದು ತನ್ನ ಪುತ್ರಿಯ ತೊಟ್ಟಲಿಗೆ ಕಟ್ಟಿ ಭಯದೊಳಗೆ ನಿಶ್ಚಿಂತೆಲಿದ್ದನು. ಅಲ್ಲಲ್ಲಿ ವಾರ್ತೆಗಳು ಪುಲ್ಲಲೋಚನ ಕೃಷ್ಣ ಅನುಜನ ಮಡುಹಿ ಮಣಿಯ ವೈದನೆಂಬರು. ಆಡಿದ ವಾರ್ತೆಗಳ ಕರ್ಣದಿಂದ ಕೇಳಿ ಸುಜನಾರ ಕೂಡಿ ಹೆಜ್ಜೆ ಅರಸುತ್ತ ಬಂದನು. ಸುಜನಾರ ಹೊರಗೆ ಇಟ್ಟು ಒಳಗೆ ಬಂದಾನು ಕೃಷ್ಣ. ಕರಡಿಯ ಕೂಡೆ ಬಹಳ ಯುದ್ಧವ ಮಾಡಿದ. ದಿವಸ ಮೀರಿ ಹೋಯಿತೆಂದು ತಿರುಗಿ ಊರಿಗೆ ಹೋಗುತ್ತಿರಲು ಕುತ್ಸಿತ ಬುದ್ಧಿಯಿಂದ ರಾಯರು ಬೈದರು ಕೃಷ್ಣನ. ಖಂಡನ ಬಂಧನ ದಂಡಿಸಿ ಹೋಗಲೆಂದು ಚಂಡಿಕಾ ಪೂಜೆಗಳ ಮಾಡೇ ರುಕ್ಮಿಣಿ. ಕೃಷ್ಣನ ಪೆಟ್ಟುಗಳು ಗಟ್ಟಿಯಾಗಿ ಬೀಳುತ್ತಿರಲು ಕಷ್ಟದಿಂದ ಜಾಂಬವ ಬಳಲಿ ಸೋತನು. ಬಳಲಿ ಬೀಳೆ ಎದುರಿಗೆ ರಾಮಮೂರ್ತಿನೇ ಕಂಡು ತ್ರಾಹಿ ತ್ರಾಹಿ ಎಂದು ಕರವ ಮುಗಿದು ನಿಂತನು. ಲಕ್ಷ್ಮೀಶ ಎನ್ನ ಅಪರಾಧವನ್ನು ಕ್ಷಮಿಸಬೇಕು, ಕುಕ್ಷಿಯೊಳಗೆ ಇಟ್ಟು ಎನ್ನ ರಕ್ಷಿಸೆಂದನು. ಪುತ್ರಿ ರತ್ನ ಸಹಿತವಾಗಿ ಕೊಟ್ಟನೇ ಕೃಷ್ಣಗೆ ಕೃತಾರ್ಥನಾದೇನೆಂದು ಕರವ ಮುಗಿದನು. ಹೆಂಡತಿಯ ಕೂಡಿಕೊಂಡು ಬಂಧನಾಗ ದ್ವಾರಾವತಿಗೆ ಬಂಧುಗಳಿಗೆಲ್ಲ ಸಂತೋಷವಾಯಿತು. ಹಿಂದೆ ಪರಿಹರಿಸಿಕೊಂಡು ತಂದು ಕೊಟ್ಟ ರತ್ನವನ್ನು ಮಂದಿ ಒಳಗೆ ಇವ ಪ್ರಚಂಡನೆಂದರು. ಕುತ್ಸಿತ ಕರ್ಮವನ್ನು ವ್ಯರ್ಥದಿಂದ ಕಳೆವೆನು, ಪುತ್ರಿಯ ಕೊಟ್ಟು ಕೃತಾರ್ಥನಾಗುವೆ. ಸತ್ರಾಜಿತರಾಯ ತನ್ನ ಸತ್ಯಭಾಮ ದೇವೇರ ರತ್ನ ಸಹಿತವಾಗಿ ಕೊಟ್ಟ ಕೃಷ್ಣರಾಯಗೆ. ಸತ್ಯಭಾಮ ದೇವೇರ ಕೃಷ್ಣರಾಯ ಮದುವೆಯಾಗಿ ರತ್ನದಿಂದ ಕೃತ್ಯ ಇಲ್ಲವೆಂದು ತಿರುಗಿ ಕೊಟ್ಟನು. ಕಕ್ಷೆಯನಿಟ್ಟು ಸೋಕಿದ ಗುಳಿಯ ಕಟ್ಟಿ ತಕ್ಷಣ ನೀಲಾದೇವಿಯರ ಮದುವೆಯಾದನು. ಭದ್ರವಂತಿ ಮದುವೆಯಾಗಿ ಅವಳ ಅಗ್ರಜಾರೈವರಿಗೆ ರಾಜ್ಯವಾಳಿ ಎಂದು ಹೇಳಿ ತೆರಳಿ ಹೋದನು. ಮಿತ್ರವಿಂದ ಮದುವೆಯಾಗಿ ರಥದೊಳಗೆ ಕುಳ್ಳಿರಿಸಿ ಅವಳ ದುಷ್ಟ ಸೋದರನ್ನ ಕೊಂದ ಕೃಷ್ಣರಾಯನು. ಯಮುನೆಯ ತೀರದಲ್ಲಿ ಕಾಳಿಂದಿ ತಪವಿರಲು, ಯಮುನೆಯ ತೀರದಲ್ಲಿ ಕಾಳಿಂದಿ ತಪವಿರಲು ನರನು ನೋಡಿ ಬಂದು ಹೇಳೆ ಮದುವೆಯಾದನು. ನರನು ನೋಡಿ ಬಂದು ಹೇಳೆ ಮದುವೆಯಾದನು. ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಭಿಷೇಕ ಕೋಲನ್ನ ಕೋಲ. ಕೋಲು ಕೃಷ್ಣ ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಭಿಷೇಕ ಕೋಲನ್ನ